ದಯವಿಟ್ಟು ನೀವು ಏನು ಹಿಂದೂ ದೇಶನ ತಗೊಂಡೋಗಿ ಬೇರೆ ಜಾತಿಗಳಿಗೆ ಕನ್ವರ್ಟ್ ಮಾಡಿಬಿಟ್ರು ಅಂತ ಪದ ಇಲ್ಲಿ ಬಳಕೆ ಮಾಡ್ತಾ ಇದ್ದೀರಲ್ಲ ದಯವಿಟ್ಟು ಪಾಕಿಸ್ತಾನ ಬೇರೆ ದೇಶ ಇರಲಿಲ್ಲ ಬೇರೆ ಪಾಕಿಸ್ತಾನ 24% ಇತ್ತು ದಯವಿಟ್ಟು ಬಂದಿದೆ ಲಘುವಾಗಿ ಮಾಜಿ ಮುಖ್ಯಮಂತ್ರಿಗಳು ಸತ್ಯ ಹೌದಲ್ಲ ಹೇಳಿ ಸತ್ಯ ಹೌದಲ್ಲ ಮಾತಾಡಬಾರದು ಸತ್ಯ ಹೌದಲ್ಲ ಹೇಳಿ ಇದೆಲ್ಲ ರೆಕಾರ್ಡ್ ಆಗಬಾರದು ರೆಕಾರ್ಡ್ ಆಗಬೇಕು ಆಗಬಾರದು ದೇಶ ಹಾಳು ಮಾಡ್ತೀಯ ಮಾಡಿದೆ ಕಾಂಗ್ರೆಸ್ ಪಕ್ಷ ಅದಕ್ಕೋಸ್ಕರ ಮಾಡ್ಲಿಕ್ಕಾಗಲ್ಲ ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಇರ್ತಿ ಮತಾಂತರ ಮಾಡಕ್ಕೆ ಅವಕಾಶ ಕೊಟ್ಟಿದೆ ಇಡೀ ದೇಶದ ಮಣ್ಣಿಗೆ ನಾಶ ಆಯ್ತು ಈ ದೇಶದ ಮಣ್ಣಿಗೆ ಶಕ್ತಿ ಇದೆ ಭಾರತ ದೇಶನ ಯಾರು ಹಾಳು ಮಾಡ್ಲಿಕ್ಕಾಗಲ್ಲ ಇಲ್ಲಿ ನೀವು ಆ ರೀತಿ ಪದ ಬಳಕೆ ಮಾಡಿ ಇವತ್ತು ಹಿಂದೂ ದೇಶನ ಭಾರತ ದೇಶನ ಯಾವ್ದೋ ಕ್ರಿಶ್ಚಿಯನ್ ಮುಸ್ಲಿಂನೋ ಕನ್ವರ್ಟ್ ಮಾಡಿ ದೇಶನ ಇವತ್ತೆಲ್ಲ ಬೇರೆ ಜಾತಿಗೆ ಕನ್ವರ್ಟ್ ಮಾಡ್ತಾರೆ ಅಂತಕ್ಕಂತ ಪದಗಳ ಬಳಕೆ ನಾವು ನೀವು ಕಾರಣ ಬಡವರನ್ನ ಶೋಷಣೆ ಮಾಡಿ ಶೂದ್ರನ ಬದುಕಲಿಕ್ಕೆ ಬಿಡದೆ ಅಂಬೇಡ್ಕರ್ ಅಂತವರು ದೇಶ ಸಮಸ್ಯೆ ದೇಶ ಸಮಸ್ಯೆ ಕುಮಾರಸ್ವಾಮಿ ಹಿಂದೂ ಹೆಸರು ಹೇಳ್ಕೊಂಡು ಇದನ್ನ ಹೇಳ್ಕೊಂಡು ರಾಜಕೀಯ ಎಷ್ಟು ಸಮಸ್ಯೆ ಜನ ಸಾಧ್ಯ ದೊಡ್ಡಿದ್ರೆ ಆಯ್ತು ಅವ್ರು ಹೇಳಿದ್ದೆಲ್ಲ ಆಂಧ್ರ ಪ್ರದೇಶದಲ್ಲಿ ಗೊತ್ತಾನ ನಿಮ್ಗೆ ಓಕೆ ಈಗ ಅಶೋಕ್ ಅವರು ತಾವು ಮಂತ್ರವನ್ನ ಮುಂದುವರಿಸಿ ತಾವು ನಾನು ಒಂದ್ ನಿಮಿಷ ನಾನು ಸರ್ಕಾರ ನಾವು 3 ದಿವಸ ರಾಜ್ಯದ ರೈತರ ಪರವಾಗಿ ಅತಿವೃಷ್ಟಿ ಅನಾವೃಷ್ಟಿ ಬಗ್ಗೆ ನಾವು ಮಾತಾಡಿದೀವಿ ನಾವು ಏನ್ ಮತಾಂತರದ ಏನು ಇದು ಇಲ್ಲ ಎಲ್ಲ ಖಿಲಾಫೇ ಇದೀವಿ ವಿರುದ್ಧ ಇದೀವಿ ಈಗ ಅದು ರೈತರ ಪರವಾಗಿ ಅವ್ರು ಮಾತಾಡ್ತಾ ಇದಾರಂತೆ ಗೌರವನಿಂದ ನಮ್ಮ ಪಾರ್ಟಿದವ್ರು ನಾವು ಕೂತಿದ್ದೇವೆ ಅದರಲ್ಲಿ ನಾವು ಇದೇವೆ ಅದಕ್ಕೆ ರೈತರು ಮುಗಿತು.